ನಾನು ದೇವಾಲಯದ ಆವರಣವನ್ನು ಪ್ರವೇಶ ಮಾಡ್ತಾ ಇದ್ದೀನಿ. ವೇಷಧಾರಿಗಳು ವೀಕ್ಷಕರೇ, ಇವತ್ತು ನಾನು ಕೊಡಗಿನ ದೇವರಪುರ ಭಾಗಕ್ಕೆ ಬಂದಿದ್ದೀನಿ. ಇಲ್ಲಿ ವರ್ಷಂ ಪ್ರತಿ ವಿಶೇಷವಾದಂಥ ಒಂದು ಹಬ್ಬ ಆಗುತ್ತೆ. ಸಾಕಷ್ಟು ಆದಿವಾಸಿಗಳು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾರೆ. ಅಂಥ ಒಂದು ದೇವಸ್ಥಾನದ ಆವರಣಕ್ಕೆ ತಮ್ಮನ್ನ ಈಗ ಕರ್ಕೋಗ್ತಾ ಇದ್ದೀನಿ. ಈ ಒಂದು ದೇವಾಲಯದಲ್ಲಿ ಬೇಡು ಹಬ್ಬ ಅಂತಲೂ ಹೇಳ್ತಾರೆ, ಕುಂಡೆ ಹಬ್ಬನೂ ಅಂತಾರೆ, ಕುದುರೆ ಹಬ್ಬನೂ ಕೂಡ ಪ್ರಚಲಿತಲಿದೆ. ಇಲ್ಲಿ ವಿಶೇಷವಾಗಿ ಆದಿವಾಸಿಗಳು ವೇಷಧಾರಿಗಳಾಗಿ ಬರ್ತಾರೆ, ಸಾವಿರಾರು ಸಂಖ್ಯೆಯಲ್ಲಿ ಜಮಾವಣೆಗೊಳ್ತಾರೆ. ಇದು ಆ ಎಂಟ್ರೆನ್ಸನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ದೇವಾಲಯದ ಆವರಣದ ಒಳಗಡೆ ನಾನು ಪ್ರವೇಶ ಮಾಡ್ತಾ ಇದ್ದೀನಿ, ಬನ್ನಿ ಹೋಗಿ ಬರೋಣ. ಈ ಒಂದು ದೇವಾಲಯದ ಆವರಣದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬರುವ ವೇಷಧಾರಿಗಳಿಗೆ ಮತ್ತು ಭಕ್ತರಿಗೆ ಅನ್ನದಾನ ಇಲ್ಲಿ ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇರ್ಬೋದು, ಸಾವಿರಾರು ಭಕ್ತರು ಇಲ್ಲಿ ಬರ್ತಾರೆ. ಜೊತೆಗೆ ವೇಷಧಾರಿಗಳಿಗೂ ಕೂಡ, ಯಾರಿಗೂ ಕೂಡ ಊಟದ ವ್ಯವಸ್ಥೆ ಇಲ್ಲ ಅನ್ನೋ ಮಾತಿಲ್ಲ. ಇಲ್ಲಿ ಎಲ್ರಿಗೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಈ ಒಂದು ಅನ್ನದಾನ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿಯಾದ ಅನ್ನದೊಂದಿಗೆ ಸಾಂಬಾರು ಹಾಗೂ ಪಾಯಸನ ಕೂಡ ಈ ಬಾರಿ ವಿತರಣೆ ಮಾಡ್ತಾ ಇದ್ದಾರೆ. ತಾವೀಗ ನಾವು ನೋಡ್ತಾ ಇರ್ಬೋದು, ಯುವಕರು ಇದಕ್ಕೋಸ್ಕರ ದಿನಪೂರ್ತಿ ಇದರಲ್ಲಿ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ವರ್ಷಂ ಪ್ರತಿ ಕೂಡ ಇಂಥ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ಅವರು ರೂಪ ಮಾಡ್ತಾ ಬರ್ತಾಯಿದ್ದಾರೆ. ತಾವು ನೋಡ್ತಾ ಇದ್ದೀರಿ, ಬಿಸಿಯಾದ ಅನ್ನ, ಬಿಸಿಯಾದ ಸಾಂಬಾರುಗಳನ್ನು ಇವರು ವಿತರಣೆ ಮಾಡ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸರತಿ ಸಾಲಿನಲ್ಲಿ ಬರ್ತಾ ಇದ್ದಾರೆ. ತಾವೀಗ ನೋಡ್ತಾ ಇರ್ಬೋದು, ಸರತಿ ಸಾಲಿನಲ್ಲಿ ಜನ ಬರ್ತಾ ಇದ್ದಾರೆ. ಮಧ್ಯಾಹ್ನ ಆಗಿದೆ, ಕೆಲವೇ ಸಮಯದಲ್ಲಿ ಪೂಜಾ ಕಾರ್ಯಕ್ರಮಗಳು ಕೂಡ ಇಲ್ಲಿ ಈ ಭಾಗದಲ್ಲಿ ನೆರವೇರುತ್ತದೆ. ದೇವಸ್ಥಾನದ ಆವರಣದಲ್ಲಿ ಎಲ್ಲರೂ ಕೂಡ ಜಮಾವಣೆ ಆಗ್ತಾರೆ. ಇಲ್ಲಿ ನೋಡ್ಬೋದು, ಎರಡು ಸಾಲಿನಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಪಾಲ್ಗೊಂಡಿದ್ದಾರೆ. ಮಹಿಳೆಯರಿಗಾಗಿ ಮತ್ತು ಪುರುಷರಿಗಾಗಿ ಎರಡು ಸಾಲುಗಳನ್ನು ಇಲ್ಲಿ ಮಾಡಿದೆ. ಮಳೆ ಬರುವ ಸಂಭವ ಇದ್ದರೂ ಸಹ ಅದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಸರತಿ ಸಾಲಿನಲ್ಲಿ ಮಹಿಳೆಯರು ಹಾಗೂ ಪುರುಷರು ಬರ್ತಾ ಇದ್ದಾರೆ. ಸರತಿ ಸಾಲಿನಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯೆಯನ್ನು ಇಲ್ಲಿ ಸೇರಿರ್ಬೋದನ್ನು ತಾವು ನೋಡ್ತಾ ಇರ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ದೇವಾಲಯದ ಆವರಣಕ್ಕೆ ಬಂದಿದ್ದಾರೆ. ನಾನು ನಿಮಗೆ ಎಲ್ಲ ಭಕ್ತರನ್ನ ಮತ್ತು ವೇಷಧಾರಿಗಳನ್ನ ತೋರಿಸೋಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಉಸ್ತುವಾರಿಗಳನ್ನು ಕೂಡ ಇಲ್ಲಿ ನೇಮಕ ಮಾಡಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ವಾಹನ ದಟ್ಟಣೆ ಕೂಡ ಜಾಸ್ತಿ ಆಗ್ತಾ ಇದೆ. ಈಗ ಮಧ್ಯಾಹ್ನದ ವೇಳೆ ನಾನು ನಿಮಗೆ ತೋರಿಸ್ತಕ್ಕಂಥ ವಿಜುವಲ್ಸ್ ಇದು. ಈಗಾಗಲೇ ಊಟದ ಸಮಯ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಊಟದ ಜಾಗಕ್ಕೆ ಜನರು ಸಾಗರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ತಾವು ನೋಡ್ತಿರ್ಬೋದು, ಈ ಭಾಗದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ನಾವೀಗ ನೋಡ್ತಿರತಕ್ಕಂಥದ್ದು ದೇವಾಲಯದ ಆವರಣದ ಹೊರಭಾಗದಲ್ಲಿ
ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ನೆರೆದಿದ್ದಾರೆ. ಇಲ್ಲಿ ವ್ಯಾಪಾರಕ್ಕೆ ಸಾಕಷ್ಟು ಬೇಕಾದಂಥ ಅವಶ್ಯಕತೆಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ಕೂಡ ಮಾರಾಟಕ್ಕೆ ಇಲ್ಲಿ ಇಟ್ಟಿದ್ದಾರೆ. ತಾವು ನೋಡ್ತಾ ಇರ್ಬೋದು, ಕಬ್ಬಿನ ಹಾಲು, ಪಾನಿಪುರಿ, ಮಸಾಲೆ ಪುರಿ ಇದೆಲ್ಲವೂ ಕೂಡ ಈ ಒಂದು ಸ್ಥಳದಲ್ಲಿ ಸಿಗ್ತಾ ಇದೆ. ವೇಷಧಾರಿಗಳು ಕೂಡ ವಾಹನದ ಮೂಲಕ ಈ ಭಾಗಕ್ಕೆ ಬರ್ತಾ ಇದ್ದಾರೆ. ಎಲ್ಲ ಭಾಗದಿಂದ ಈ ಒಂದು ದೇವಾಲಯದ ಆವರಣದ ಒಳಗೆ ಜಮಾವಣೆ ಈಗಾಗಲೇ ಆಗ್ತಾ ಇದೆ. ತಾವೀಗ ನೋಡ್ತಾ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು, ಮಹಿಳೆಯರು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಭಾಗಕ್ಕೆ ಭಕ್ತರು ಬರ್ತಾ ಇದ್ದಾರೆ. ಇದೊಂದು ಇತಿಹಾಸ ಪ್ರಸಿದ್ಧವಾದಂಥ ದೇವಾಲಯ. ವೇಷಧಾರಿಗಳು ಬರೀ ವಿಭಿನ್ನ ರೀತಿಯಲ್ಲಿ ಬಂದಿದ್ದಾರೆ. ನಾವು ನೋಡ್ತಾ ಇರ್ಬೋದು, ಅತ್ಯಂತ ವಿಭಿನ್ನ ಶೈಲಿಯಲ್ಲಿ ವೇಷಧಾರಿಗಳು ನೃತ್ಯವನ್ನು ಮಾಡ್ತಾ ಇದ್ದಾರೆ. ವೇಷಧಾರಿಗಳು ಕೂಡ ತಮ್ಮ ವಾಹನದಲ್ಲಿ ಜಿಲ್ಲೆಯ ಎಲ್ಲ ಭಾಗದಿಂದ ಬರ್ತಾ ಇದ್ದಾರೆ. ತಾವು ನೋಡ್ತಾ ಇರ್ಬೋದು, ಜಯ ಜಯ.
ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಾಗರ ಈ ಭಾಗಕ್ಕೆ ಹರಿದು ಬರ್ತಾ ಇದೆ. ದೇವಾಲಯದ ಆವರಣವನ್ನು ಪ್ರವೇಶ ಮಾಡ್ತಾ ಇದ್ದೀನಿ. ವೇಷಧಾರಿಗಳು ಕೂಡ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ದೇವಾಲಯ. ಇಲ್ಲಿಗೆ ನಾನು ಹೋಗ್ತಾ ಇದ್ದೀನಿ. ವೇಷಧಾರಿಗಳು ಹರ್ಷಚಿತ್ತರಾಗಿ ಈ ಒಂದು ಹಬ್ಬದಲ್ಲಿ ಪಾಲ್ಗೊಳ್ತಿದ್ದಾರೆ. ತಾವು ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಇದ್ದಾರೆ. ದೇವಾಲಯದ ಆವರಣದಲ್ಲಿ ಜನಸಾಗರ ಬಂದು ಸೇರಿದೆ. ನಾವೀಗ ನೋಡ್ತಿರ್ಬೋದು, ದೇವಾಲಯ ಸುತ್ತಲೂ ಕೂಡ ಮಹಿಳೆಯರು ಮಕ್ಕಳು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಜನ ಇಲ್ಲಿ ನೆರೆದಿದ್ದಾರೆ. ಎಲ್ಲ ಭಕ್ತರನ್ನ ತೋರಿಸೋತಕ್ಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಇಲ್ಲಿ ಭಾಗವಹಿಸಿದ್ದಾರೆ. ಇದೇ ಭಾಗದಲ್ಲಿ ವೇಷಧಾರಿಗಳು ನೃತ್ಯವನ್ನು ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಮುಂದೆ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಈಗ ಮಹಿಳೆಯರು ಮಕ್ಕಳು ಪುರುಷರು ಯುವಕರು ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಭಾಗವಹಿಸಿದ್ದಾರೆ. ಮಳೆಯ ಮುನ್ಸೂಚನೆ ಇದ್ದರೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾವಣೆಗೊಂಡಿದ್ದಾರೆ. ಈಗಾಗಲೇ ದೇವಾಲಯ ಸುತ್ತದ ಆವರಣವನ್ನು ನಾನು ನಿಮಗೆ ಈಗ ತೋರಿಸ್ತಾ ಹೋಗ್ತೇನೆ. ದೇವಾಲಯದ ಆವರಣದಲ್ಲಿ ಜನ ಸಂಖ್ಯೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ದಾರಿಗಳಲ್ಲದೆ ಭಕ್ತರು ಕೂಡ ಅತ್ಯಂತ ಉತ್ಸಾಹ ಭಕ್ತರಾಗಿ ಇಲ್ಲಿ ನೃತ್ಯವನ್ನು ಮಾಡ್ತಾರೆ. ನಾವು ಭಾವಿಸ್ತಾ ಇರ್ಬೋದು. ಇಲ್ಲಿ ಪೂಜೆ ಮತ್ತು ಏನು ಹರಕೆ ರೂಪದಲ್ಲಿ ಇದೆ ಅದನ್ನು ಕಲಿಸಲಿಕ್ಕೆ ಇಲ್ಲಿ ಭಕ್ತರು ಬಂದಿದ್ದಾರೆ. ನಾವು ನೋಡ್ತಿರ್ಬೋದು, ಹರಕೆ ರೂಪದಲ್ಲಿ ಕೋಳಿಗಳನ್ನು ಇಲ್ಲಿ ನೀಡ್ತಾ ಇದ್ದಾರೆ. Thank you.
ಮುಂಭಾಗದಲ್ಲಿ ಇರತಕ್ಕಂಥ ಈ ಒಂದು ಸ್ಥಳದಲ್ಲಿ ಪೂಜೆ ನಡೀತಾ ಇದೆ. ನಾವು ನೋಡ್ತಿರ್ಬೋದು ಮಹಾ ಮಂಗಳಾರತಿ ಆಗ್ತಾ ಇದೆ. ಭಕ್ತರು ಇಲ್ಲಿಯ ಮಂಗಳಾರತಿಯನ್ನು ಸ್ವೀಕಾರ ಮಾಡ್ತಾರೆ, ನಂತರ ದೇವಾಲಯದ ಆವರಣದೊಳಗೆ ಪ್ರವೇಶ ಮಾಡ್ತಾರೆ. ನಾನು ನಿಮ್ಮ ಜಗದೀಶ್, ಕೊಡಗುದನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.